ಮೈ ಚಂದ್ರಿ ಒಂದ್ ಸಮೂನ ನಾಯಿಗೆ ಅಬ್ರಿ ಆಡಿದಂಗೆ ಅಬ್ರಿ ಹಾಕತ್ತಿಲ್ಲ ಏನ್ ಕಳ್ಕೊಂಡಿ ಕಾಲಾನ್ ಚೈನಾ ಕಳ್ಕೊಂಡಿ ಜುಕ್ಮಿ ಕಳ್ಕೊಂಡಿ ಏನ್ ಕಳ್ಕೊಂಡಿ ಹೇಳ ಜುಕುಮಿ ಜುಕುಮಿ ಅಂದ್ರ ಅವ ನೀನು ಕಿವ್ಯಾಗ ಜೋತಾಡ್ತಾವಲ್ಲ ಜುಕುಮಿ ನಿನ್ನ ಬಾಯಾರ ಬಾಯ ಇದು ಅದು ಜುಕುಮಿ ಅಲ್ಲ ಜುಮ್ಕಿ ಅನ್ಬೇಕು. ಹ್ಞೂ ನಾನು ಅದನ್ನ ಅಂದನ ಈಗಿನ ಕಾಲದ ಹುಡುಗಿಯಾರ್ಗೆ ಏನಾರ ಒಂದ್ ಕಳ್ಕೊಲಿಕ್ಕ ಸಮಾಧಾನ ಆಗಂಗಿಲ್ಲ. ಕಾಲಾನ್ ಚೈನಾ ಕಳ್ಕೊಂದಿವೋ ಕಿವ್ಯಾನ್ ಜುಗ್ಮಿ ಕಳ್ಕೊಂದಿವೋ ಅದನ್ನಾರ ಹೇಳ. ಏ ದಡ್ಡ ಹಳೆ ದಡ್ಡ ಅದಕ್ಕ ನಿನಗೆ ಸಾಲಿ ಕಲಿ ಅನ್ನೋದು ಅಲ್ಲ. ಕಾಲಾಗಿನ ಚೈನಾ ಕವಿಯಾಗಿನ ಜುಮ್ಕಿ ಕಳ್ಕೊಂಡು ನನ್ನ ಸಣ್ಣ ಹುಡುಗಿನ ಮಾಡಿ ಏನು ನಾನು ಈಗ ದೊಡ್ಡಾಗಿ ದೊಡ್ಡಾಕಿ ಒಂದ್ ವರ್ಷದಾಗ ಎಷ್ಟು ಸರಿ ದೊಡ್ಡಾಕಿ ಆಗ್ಬೇಕಂತ ಮಾಡಿ ಅಲ್ಲ ಮಾನ್ಯಾರ ನಿಮ್ಮ ಅಪ್ಪ ನನ್ನ ಮಗಳು ದೊಡ್ಡಾಕಿ ಆಗ್ಯಾಳ ದೊಡ್ಡಾಕಿ ಆಗ್ಯಾಳ ಅಂತ ಹೇಳಿ ಈ ಊರಿಗೆ ಊಟ ಹಾಕ್ಸಿನ ತಿಳ್ಕೊತ ಅಡ್ಡಾಡಕತ್ತಿದ್ದ ನಮಗ ಮತ್ತ ನೋಡಿದ್ರ ದೊಡ್ಡಾಕಿ ಆಗಿ ನಂದು ಹೇಳ್ತಿಯಲ್ಲ ಇನ್ನ ಎಷ್ಟು ಸರಿ ದೊಡ್ಡಾಕಿ ಆಗ್ಬೇಕಂತ ಮಾಡಿ ಬಂದಾಗ ಅಂತೀನಿ ಹಿಂದೆ ದೊಡ್ಡಾಕಿ ಆಗೋದ ಬೇರೆ ಅವನ ಈಗ ದೊಡ್ಡಾಕಿ ಆಗೋದ ಬೇರೆ ಅಲ್ಲ ಇವನು ದೊಡ್ಡಾಕಿ ಆಗೋದ್ರೊಳಗು ಎಷ್ಟು ವೆರೈಟಿ ಇದಾವ ಅದನ್ನಾರ ಹೇಳ. ಅದಕ್ಕ ನೋಡಿ ನಿನಗೆ ಸಾಲಿ ಕಲಿ ಅನ್ನೋದು ಅಂತ ಹೇಳಕತ್ತೀನಿ. ಅದೇನೋ ಹೇಳ್ತಾರಲ್ರಿ ಹಿರಿಯರು ವಿದ್ಯೆ ಇಲ್ಲದ ಬಾಳು ಹಂದಿಕಿತ ಕೀಳಂತ ನಿನ್ನಂತ ಅವ್ನು ನೋಡ ಹೇರ್ಬೇಕು ಅವ್ರ. ಏ ಸಾಕ್ ಮುಚ್ಚ ಬಾಯ ಬೆಂಕಿ ಹಚ್ಚ ನೀನು ವಿದ್ಯೆಕ. ಅಲ್ಲ ಸಾಲಿ ಕಲ್ತವ್ರ ಅಷ್ಟ ವಿದ್ಯೆ ಇರ್ಬೇಕಂತ ಏನ್ರ ರೂಲ್ಸ್ ಐತನ ಕಲಿಯಾಕಂತ ಪ್ಯಾಟಿಗೆ ಹೋಗಿರಿ ಅಲ್ಲೇ ಕಮ್ಮನ್ ಹುಡುಗನ್ ನೋಡಿ ಮದುವೆ ಆಗಲಾಗ ಒಂದ ಬಗಲಾಗ ಒಂದ ಜೋತ್ಯಾಡ್ಸ್ಕೋತ ಬರ್ತೀರಿ. ಈ ಸುದ್ದಿ ಕೇಳಿ ತಂದೆ ತಾಯಿಗಳು ವಿಸಾತುಗೋಂಗ್ ಮಾಡಿಬಿಡ್ತೀರಿ. ಅಲ್ಲ ಈ ಭೂಮಿ ಮೇಲೆ ವಿದ್ಯೆ ಇದ್ದ ಒಟ್ಟ ಬದುಕ್ಬೇಕತ್ ಯಾವಾರ ಕಾನೂನು ಬರ್ದಾನ. ಅದಕ್ಕ ಹೇಳ್ಯಾರ ಕೋಟಿ ವಿದ್ಯೆಗಿಂತ ಮೇಟಿ ಉದ್ಯ ದೊಡ್ದು ಅಂತ. ಅಯ್ಯ ದಡ್ಡ ಅದನ್ನ ಏನ್ ಹೇಳ್ತೀಯೋ ಇವತ್ತು ಕಂಪ್ಯೂಟರ್ ಹೋಗದಾಗ ಅವೆಲ್ಲ ನಡೆಯಂಗಿಲ್ಲ. ಇದ್ದ ಆಸ್ತಿ ಎಲ್ಲ ಮಾರಿ ಬಿಸ್ನೆಸ್ ಮಾಡಕ್ ಹೆಚ್ಚಾಗ್ಯಾರ ಈಗಿನ ರೈತರ ಮೊದಲ ಅದಕ್ಕ ಹಿಂದಿನ ಹಿರಿಯಾರು ಹೇಳ್ಯಾರ್ರಿ ಹೆಂಗಸರ ಬುದ್ಧಿ ಮನಕಾಲ್ ತೊಳಗಂತ. ರೈತಾಪಿ ಜನ ಯಾಕೆ ಹೊಲ ಮನಿ ಮಾರಿ ಪ್ಯಾಟಿ ಸೇರ್ತಾರಂತ ಹೇಳ್ತನ ಕೇಳ. ನಮ್ಮಂತ ರೈತರ ಹೊಟ್ಟ್ಯಾಗ ನಿಮ್ಮಂತ ಇಂಗ್ಲಿಷ್ ಹುಳ ಹುಟ್ಟಿ ಹೊಲದಾಗ ದುಡಿಯಾಕ ಆಗ್ಲಾರ್ದ ತಂದೆ ತಾಯಿಗಳು ತಲಿ ಕೆಡಿಸಿ ಪ್ಯಾಟಿ ಸೇರಿ ಪಟ್ಟಿಗೆ ಅನ್ನ ತಿನ್ಲಾರ್ದ ಸಗಣಿ ತಿನ್ಬೇಕಂತ ಮಾಡ್ಯಾನ. ಎಷ್ಟು ಮಾತಾಡ್ತೀವ ಸತ್ತ ಸಾಲಿ ಕಲಿಲಾರ್ದ ಇಷ್ಟು ಮಾತಾಡಕತಿ ಜಾರ್ ಕರ್ತ ಸಾಲಿ ಕಷ್ಟ ಎಷ್ಟರ ಮಾತಾಡ್ತಿದ್ದೆ ನನ್ನ ಬಂಗಾರ ಅಂತೀನಿ. ಅದಕ್ಕ ಹೇಳ್ತಾರ ನಿಮಗ್ ವಿದ್ದಿದ್ರ ನಮಗ್ ಬುದ್ಧಿ ಐತತ್ತ. ಹೋಗ್ಲಿ ಬಿಡ ಚಂದ್ರಿ ಏನೋ ಕಳ್ಕೊಂಡ ನನ್ಲ ಏನ್ ಕಳ್ಕೊಂಡಿ ಹೇಳು ಬಿಡೋ ಮರೆಯ. ನಮ್ಮ ಅಪ್ಪ ಒಂದು ಕುರಿ ಮರಿ ತಂದು ಕೊಟ್ಟಿದ್ದ ಆದ್ರೆ ಅದು ಎಲ್ಲಿ ಹೋಗೈತಿ ಅನ್ನೋ ಕಣ್ ತಪ್ಪಿಸಿ ಹೋಗ್ಬಿಟ್ಟೈತಿ. ಅದಕ್ಕೆ ಹುಡುಕಾಡಕ್ ಬಂದೇನೆ ಸ್ವಲ್ಪ ಸಹಾಯ ಮಾಡೋ. ಕುರಿ ಮರಿಯ ಹೆಣ್ಣಿತ್ತು ಗಂಡಿತ್ತು? ಹೆಣ್ಣು ಗಂಡು ಕುರಿ ಮರಿ ಇತ್ತು. ಹೆಣ್ಣು ಕುರಿ ಮರಿ ಇಲ್ಲಿ ಹುಡುಕಾಡಿದ್ರೆ ಸಿಗತೈತೆ. ನಾವು ಹಟ್ಟಿ ನಡಿಯಲ್ಲ ನಮ್ಮ ಹೊಲದಾಗ ಇರ್ತೈತೆ. ನಿನ್ನ ಹೊಲದಾಗ ನನ್ನ ಕುರಿ ಮರಿ ಯಾಕೈತಿ ಅಂತ ಅದಕ್ಕ ಹೇಳ್ತಾರ ನಿಮಗ್ ವಿದ್ದಿದ್ರ ನಮಗ್ ಬುದ್ಧಿ ಐತೆ ಹೇಳಿ. ನಮ್ಮ ಹೊಲದಾಗ ಜೋಡ್ ಕಂಬಿಂದು ಟಗರ್ ಕಟ್ಟಿನಿ. ಅದನ್ ಜೋಡಿ ಆಟ ಆಡ್ತಿರ್ತೈತಿ ಹೊಲ್ದಾಗ ಇರ್ತೈತಿ ನಡಿಯನ್ಯ. ಹಂಗಾದ್ರ ಬಾರೋ ಮರಿ ಪಟ್ನ ಬಾ ಹುಡ್ಕೊಡ ತಡ್ಕೋರ ಚಂದ್ರಿ ತಡ್ಕೋ. ಈಗ ರೋಮಿಯೋ ಜೂಲಿಯಟ್ ಯಶ್ ರಾಧಿಕಾನಿಗಿತೆ ಡ್ಯೂಯೆಟ್ ಸಾಂಗ್ ಹಾಡ್ತಿರ್ತಾವ. ನೀ ಅಲ್ಲಿ ಹೋಗಿ ಹಾಳು ಮಾಡಬೇಡ. ಯಾಕಂದ್ರ ಯಾವ್ದೋ ಪ್ರಾಣಿ ಆಗಲಿ ಯಾವ್ದೋ ಪಕ್ಷಿ ಆಗಲಿ ಮನುಷ್ಯರು ಹಿಡ್ಕೊಂಡು ಹೇಳ್ತಾನ ಇಂಥ ಟೈಮ್ನಾಗ ಹಾಳು ಮಾಡಿದ್ರ ಪಾಪ ಹತ್ತೈತೆ ಚಂದ್ರಿ ಪಾಪ ಹತ್ತೈತೆ. ಮತ್ ನಾವು ಹಳ್ಳಿ ಗಂಟು ಏನ್ ಮಾಡೋನು? ನಾವು ಒಂದು ಡ್ಯೂಯೆಟ್ ಸಾಂಗ್ ಹಾಡಲ್ಲ. ಇದಕ್ಕೇನು ಕಡಿಮೆ ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಮ್ಯಾಲ ಮನಸಾಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಮ್ಯಾಲ ಲವಾಗೈತಿ. 1 2 3 तेरे
ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗೆ ಇರತಿ ಈ ಜೀವನ ಹೆಂಗೆ ಕಡಿತಿ ನನ್ನ ಮರೆತು ನೀ ಹೆಂಗೆ ಇರತಿ ಈ ಜೀವನ ಹೆಂಗೆ ಕಡಿತಿ ಮುಗುಹಳ ತೀವಿ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗೆ ಇರತಿ ಈ ಜೀವನ ಹೆಂಗೆ ಕಡಿತಿ ನನ್ನ ಮರೆತು ನೀ ಹೆಂಗೆ ಬಿರತಿ ಈ ಜೀವನ ಹೆಂಗೆ ಕಡಿತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ ನಿಜ ಹೇಳ ತಿಳಿ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನನ್ನ ಪ್ರೀತಿ ನನ್ನ ಮರೆತು ನನ್ನ ಹುಡುಗಿ ನನ್ನ ಹೊರತು ನೀ ಹೆಂಗೆ ಇರಲಿ ಈ ಜೀವನ ಹೆಂಗೆ ಕಡಿತಿ ನನ್ನ ಮರೆತು ನೀ ಹೆಂಗೆ ಇರಲಿ ಈ ಜೀವನ ಹೆಂಗೆ ಕಡಿತಿ ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಡಿದಿ ಕೆನಕೆ ನನ್ನ ಕಾರ್ತಿ ಅಂತರದೊಳಗ ಏನ ಐತಿ ಬಿಚ್ಚು ಹೇಳಿ ನನ್ನ ಗೆಳತಿ ಒಬ್ಬರದ ನಮ್ಮ ಪ್ರೀತಿ ಇದಕ್ಕೆ ಕೆಟ್ಟವರ ತನ್ನ ಬಿದ್ದೈತಿ ಮರೆಯದೆ ಗಂಜಿ ಬೆರೆಯಾಗೈತಿ ಮನಸ್ಸು ಕರಗಿ ಅರೆತಿ ಹಾಗೇನ ಬಂಧನದೊಳಗ ಬಿಟ್ಟು ಬಾಡನ ಸಂಗಾತಿ ಹಾಗೇನ ಬಂಧನದೊಳಗ ಬಿಟ್ಟು ಬಾಡನ ಸಂಗಾತಿ ನಿಜ ಹೇಳ ಕೇಳಿ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನನ್ನ ಪ್ರೀತಿ ನನ್ನ ಮರೆತು ನೀ ಹೆಂಗೆ ಇರತಿ ಈ ಜೀವನ ಹೆಂಗೆ ಕಳಿತಿ ನನ್ನ ಮರೆತು ನೀ ಹೆಂಗೆ ಇರತಿ ಈ ಜೀವನ ಹೆಂಗೆ ಕಳಿತಿ ಈ ಜೀವನ ಹೆಂಗೆ ಕಳಿತಿ ಈ ಜೀವನ ಹೆಂಗೆ ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ ಮನಸ್ಸು ಕೊಟ್ಟ ನೋಡಿ ಗೆಳತಿ ನೀವ್ಯಾರ ಮನಸ್ಸು ಕೂಡ ತಾವ ದೈವವನ ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ ಲವ್ ಮಾಡಬೇಕ ಗೆಳತಿ ಜೀವನದ ನನ್ನ ಅಲ್ಪ ಕಲೆಯನ್ನು ಕಂಡು ಹಿರಾನ ನಂದಗಾಂವ್ ಅವರು ಚಂದ್ರಿ ಏನು ಸಮಾಧಾನ ಚಂದ್ರಿ ಅಲ್ಲಿ ಒಂದು ಸವಣ ದನಾವದಿನ ಒದರಾತನ ಕಿವಿ ಕೇಳಿದ್ರು ಕೇಳಿಲ್ಲ ಹಂಗ ಈ ಮಗನ ಜೊತೆ ಹೊಕ್ಕಂಗ ಹೊಕ್ಕಂಗ ಹೊಕ್ಕ ಹೊಕ್ಕ ಹೊಕ್ಕಂಗ ಹಿಡಿದಂಗ ಬಿಟ್ಟಂಗ ನಾ ಇನ್ನೂ ಏನು ಹಿಡ್ದೇ ಇಲ್ಲ ಆಗ ನೀರು ಕುಡಿಸಿದಾಗ ಹಿಡಿದು ಬಿಟ್ಟಿ ನೀನು ಇಲ್ಲಿಟ್ಟು ನಾ ಇಲ್ಲಿ ಬಾ ಓ ಸಣ್ಣದನ ಬಾ ಬಗಲ ಕುಂಡ್ರಸ ಬಾ ಸಣ್ಣದನ ಏನಾಯ್ತು ಹಂಗ್ಯಾಕೆ ಒಂದು ಸವನ ನಾಯಿಗತ್ತೆ ತೇಕೋತ ಬಂದೇವು ಏನಾಯ್ತು ಬಡಗಿ ಬಸ್ಯ ಆಗಲೇ ಚಂದ್ರಿ ನೀನು ಕುರಿ ಮರಿ ಐತ್ಲ ಚನ್ನಾನ್ ಟಗರ್ ಮನೆ ನೆಲಕ್ಕೆ ಹಾಕಿ ರುಬ್ಬಾಕತೈತಿ ಇಲ್ಲಿ ನೋಡ್ರಿ ಮಗನ ಜೊತೆ ಹೊಕ್ಕಂಗ ಹೊಕ್ಕಂಗ ಹೊಕ್ಕ ಹೊಕ್ಕ ಹೊಕ್ಕಂಗ
ಹೊಳ್ಳಿ ಅದನ್ನ ಶುರು ಮಾಡಿ ನಿಂತು ಭಾರಿ ಎದ್ದತಿ ಬಿಡಪ್ಪ ಈಗ ಊರಾಗ ಏನು ಎದ್ದೈತಿ ಊರಾಗ ಹವಳಿ ಅವಳಿ ಯಾವಾಗೋ ಎದ್ದೈತಿ ಅದ ಏನು ಭಾಳ ಮಾತಾಡತ್ರಿ ಗಪ್ಪ ನಿಂತ ನಾವು ಅವನಿಗೆ ಬಿಟ್ರೆ ಮಾತಾಡ್ತಾನ ಆಯ್ತಾ ಹಿಂದ್ ಸರ್ದನ ಆಗ್ಲಿ ಮಗನ ಚಂದ್ರಿ ಮಗನ ನನ್ನ ಹುಡುಗಿದಾಳ ಮಗನ ಆಕಿ ಮ್ಯಾಲ ಕಣ್ಣು ಹಾಕಿದ್ದೆ ಅಂದ್ರ ಜಾಡ್ಸ್ ವಾಜ್ಞ ಅಂದ್ರ ಗಟ್ಟದಾಗ ಬಿದ್ದು ಓ ಮಗನ ಲೇ ಚೈನ್ಯಾ ಮಗನ ಸಿಂಗಲ್ ಹುಡಿ ಸಿಕ್ಕಾಳ ಅಂತೇಳಿ ಸಂಧ್ಯಾ ಕರ್ಕೊಂಡು ಹೋಗಿ ಹಂದಿಗಳು ಪಿಳ್ಳಾಟ ಶುರು ಮಾಡಿ ಮಗನ ಎಂದಕ್ಕೆ ನಂದು ತಲೆ ಕೆಡಬಾರ್ದು ಕೆಡ್ತಿ ಅಂದ್ರ ನಮ್ಮ ಊರ ಮಂದಿ ಕರ್ಕೊಂಬಂದು ಹೋಗಿ ನೀನು ವಾದ ಸ್ವಂಟನ ಮುರಿಸ್ತಾನ ಅಬ್ಬಬ್ಬಬ್ಬ ಭಾರಿ ಎದ್ದು ಬಿಟ್ಟು ನಿಂದು ಈಗ ಊರ ಎದೈತಿ ತಲೆಯಾಗಿನ ಮಿದಳನ ನಿನ್ನ ಬಾಯ ಕಸ ಹಾಕ್ಲಿ ತಲೆ ಅಂತ ತೆಗಿಯೋದನ ತಲೆ ಅಂತ ತೆಗ್ದ 4 ವರ್ಷ ಆಯ್ತು ಅಲ್ಲ ಊರಾಗ ಏನ್ ಭಾರಿ ದೊಡ್ಡ ಮಾತಾಡಕತ್ತೀರಲ್ಲ ಅಲ್ಲ ನನ್ನ ನಡ ಏನ ಹೇಳ ಸೌಂತಿಕಾಯಿ ಮಾಡ್ರಿ ನಮ್ಮ ಮಕ್ಕಳ ಏಯ್ 10 ಮಂದಿ 10 ಕೂತ್ರು ಬೆಂಡ್ ಆಗಂಗಿಲ್ಲ ನನ್ನ ನಡ ಅದನ್ನ ತಿಳ್ಕೋ ಅಲ್ಲೇ ಚಂದ್ರಿ ನೀನು ಸ್ವಂಟ ನಮ್ಮ ಬಾಳ್ಮಟ್ಟಿ ಮಲೇಸಿ ಟಾಟಾ ಕಂಪ್ನಿ ಗಾಡಿ ಆಗಿರ್ಬೇಕಂದ್ರ ಇನ್ನು ನಿನ್ನ ಬಾವಡಿ ಏನು ಹೇಗಿರ್ಬೇಕಂತನ ನನ್ನ ಬಾವಡಿ ನೋಡಕ ಸಾಕಷ್ಟು ಜನ ಬಂದಿದ್ರು ಟಾಟಾ ಎಸ್ ಗಾಡಿ ಆದ್ರೂ ನಾವು ಅಲ್ಲೇನಪ್ಪ ಅವಂಗೇನಾಗಿತ್ತು ಅವಂದು ಉದ್ದಿತ್ತು ಏನು ಮೂಗ ಮತ್ತ ಉದ್ದಿದ್ದಾರ ಮದುವೆ ಆಗುದಿಲ್ಲ ಏನ್ ಹುಚ್ಚಾಳೆ ಹುಚ್ಚ ಉದ್ದಿದ್ದವ್ ನಾನು ಮದುವೆ ಆಗ್ಬೇಕು ಏನಾರ ಗುಟ್ಟು ಕಿವ್ಯಾಗ ಹೇಳ್ತಿರ್ಬೇಕು ಅವನ್ ಎಲ್ಲೋ ಬಂದು ನನಗ್ ಚುಚ್ಚಬೇಕು ಅಲ್ಲಿಪ್ಪನ ನಂದು ಮೂಗ ಇಷ್ಟು ಉದ್ದ ಐತಿ ನಡಿತೈತನ ಸಾಕ ಬಾಯಿ ಮುಚ್ಚಲಿ ಮಗನ ನಿನ್ನ ಮೂಗರ ಮೂಗ ನಾಯ್ಕರ್ ದುಂಡಾಪ್ ಮುಚ್ಚ ನಾಯಿ ಮೂಗ ಆಗೈತೆ ಮಗನ ಯಾವಾಗ ನೋಡ್ತೀನಿ ನೋಡ್ ಬಾಸ್ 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 ಅಂತ ಹೇಳ್ತಿರ್ತಿ ಮಗನ ಹಾಗಾದ್ರೆ ಇಬ್ಬರದು ಪರೀಕ್ಷೆ ಮಾಡಲಿ ಓಹೋ ಒಡೆ ಬಾ ನೀನು ಮಾಡ್ತಾನ ಒಡೆ ಗಾಡಿ ಒಳಗಡೆ ಹತ್ತ ನಿನ್ನ ನನ್ನ ಚಿತ್ತ ಕೊಡ್ತೀನಿ ಬಾರ ಮುತ್ತ ತಂದೀನಿ ಹೋಗಿ ನತ್ತ ಕೊಡ್ತೀನಿ ಬಾರ ಮುತ್ತ ತಂದೀನಿ ಹೋಗಿ ನತ್ತ ಲಗ್ನ ನಡುಗಾರಿದಾಗ ಮಾಡಬ್ಯಾಡನೆ ಹುಡುಗೀಗ ಮೌಡಿ ಚಪ್ಪರ ತೊಳಗ ಮೌಡಿ
ಅವನು ಕೊಟ್ಟು ಹೊಡೆಸಿ ಮಗನಲ್ಲೇ ಬಿಡ್ತಿ ಮಧ್ಯಾಹ್ನ ಕಳಿಸಿಲಲ್ಲಿ ಮಧ್ಯಾಹ್ನ ಕಳಿಸಿಲಲ್ಲಿ ತೋರಿಸಿದ್ರು ನೋಡೇನು ಮಗನಲ್ಲೇ ಬಿಡ್ತೀನಿ ಮುಂದೆ ನೋಡು ಮುಂದೆ ನೋಡು ಮುಂದೆ ನೋಡೇನು ಹೇಳೋಣ ಟೆನ್ಷನ್ನಲ್ಲಿದ್ದೀನಿ ಮುಂದೆ ನೋಡೇನು ಹೇಳೋಣ ಟೆನ್ಷನ್ನಲ್ಲಿದ್ದೀನಿ ಕವರದಿ ಬಿಟ್ಟಲ ತುಕಾರಾಮ್ ರಾಮ ರಮಣ ಗೋವಿಂದ ಗೋಲ್ ಮೂರು ಪುಂಡಿ ಪತಾರ್ ಕಿ ದೋಸ್ತ ಜನ ಬಂಬರ ನಾಯಿಮೋ ದುಲವ ಏ ನಿಮ್ಮ ಅವನ ಅಲ್ಲೋ ನಿನ್ನ ಅವನ ಒಂಟಿಗೆ ಮಿಷನ್ಕ್ಕೆ ನಿಮ್ಮವ್ ಡಬಲ್ ಡ್ರೈವರ್ಗಳು ಹಾಗೆ ಹಚ್ಚಿ ನಿಂತ ಕಟ್ಯಾಕ ಹತ್ತಿ ಬಿಟ್ಟಿರ ಅಲ್ಲೇ ಮಂಗ್ಯಾನ ಮಕ್ಕಳ್ರ ಕಂಗ್ರಾಚುಲೇಷನ್ ಅಲ್ಲೋ ಒಕ್ಕಕ್ಕ ಒಕ್ಕಾಕ್ ಹೊಕ್ಕಕ್ಕ ಒಕ್ಕಾಕ್ ಹೊಕ್ಕಕ್ಕ ಒಕ್ಕಾಕ್ ಜಾಡ್ಸೋ ಜಾಡ್ಸ್ ಹೊಡಿಯೋ ಹೊಡಿಯೋ ಹೊಡಿ 9 ಒಗಿ ಸಾವಿರ ಗಟ್ಟಿ ಅವನ ಹೇಳುವಲ್ಲ ಮುನ್ಕೊಂಡ ಬಿಟ್ಟವು ಏ ನಿಮ್ಮ ಅವನ ಅಲ್ವಾ ಮಗಳ ನಾನು ನಿನಗೇನಂತ ಹೇಳಿ ಕಳ್ಸೀನಿ ಏನಂತ ಹೇಳಿದ್ದಿ ಕುರಿ ಮರಿ ಹೊಡ್ಕೊಂಡ ದೌಡ್ನ ಮನೆಗೆ ಬಾರುವ ಅಂತ ಹೇಳಿ ಕಳ್ಸಿದ್ರ ಹೌದು ಎಲ್ಲಿ ಮಂಗ್ಯ ನನ್ನ ಮಕ್ಕಳ ಜೋಡಿ ಕೂಡಿ ನಿಮ್ಮ ಅವನ ಮರಿ ಮಾಡೋ ಕೆಲಸ ಮಾಡಾಕತ್ತಿ ಅವನ ಅಲ್ಲೋ ಪರ್ಜಂತಪ್ಪ ನಿಮ್ಮ ಕುರಿ ಮರಿ ಚೆನ್ನಾಗಿ ತಗರ್ ಜೊತೆ ಆಟ ಆಡತ್ತಿತ್ತ ನಿನ್ನ ಮಗಳಿಗೆ ಬಾರ ಅಂದ್ರ ಇವ್ರಿಬ್ರು ಸೇರಿ ಅಂದ್ರೆ ಗೊತ್ತಾ ಆ ಆಟ ಕೆಡ್ಸಿದ್ರೆ ಪಾಪ ಬರ್ತೈತೆ ಬಾಯಿ ಬಂದಾಗ ಬೇದ್ರು ಮರಣ ನೀರ ತಲೆ ಅಂತ ತೆಗಿಯೋದನ ತಲೆ ಅಂತ ತೆಗದಲ್ಲೇ ನೀವು ನಿನ್ನ ತಲೆ ಅಂತ ತೆಗದ ಮೊದಲು ನನ್ನ ಮಗಳಿಗೆ ಬೆನ್ನು ಹತ್ತೋದು ಬೇಡ ಆ ನಂತರ ಮಗನ ಗೊತ್ತಾಗತ್ತೆ ಮಗನ ನನಗೆ ತಲೆ ಅಂತ ತೆಗೈತಿ ನನ್ನ ಮಗಳಿಗೂ ತಲೆ ಅಂತ ತೆಗೀನ ಐತಿ ಮಗನ ಪಿಕಾಸ್ ಒಂದು ತಲೆಯಾಗಾರ ಹಾಕಿ ನೋಡೋದು ಅವ್ರನ್ನ ಯಾಕೆ ಬೈಯಾಕತ್ತಿ ನಮ್ ಕುರುಮರಿ ಕಳ್ದಿತ್ತ ಅದಕ್ಕಾಗಿ ಅವ್ರು ಹೊಲ್ದಾಗಿತ್ತಪ್ಪಯ್ಯ ಅವ್ರು ಟಗರ ಜೋಡಿ ಹೋಗಿತ್ತು ಸಿಕ್ಕ ಅವಕಾಶ ಯಾರು ಬಿಡ್ತಾರ ನಿನ್ನವನ ಬಾಚದಾಗ ಹುಟ್ಟಿದ ಅಲ್ಲೋ ನಿನ್ನವನ ಸಿಕ್ಕ ಅವಕಾಶ ಸಿಕ್ಕತ್ತ ನೀ ಹೇಳಿ ಅವ್ರ ಜೋಡಿ ನಿನ್ನವನ ಗುದ್ದಾಡಿದ ಅಂದ್ರ ನಿನ್ನ ಚೂಡಿದಾರ ಹರಿದ ಕೊಳ್ಳಾಗ ಕಳಿಸ್ತಾರ ಓ ನಿಮ್ಮ ಅವನ ಯಾರು ಮರ್ಯಾದೆ ಕಳಿಬೇಕತ್ತು ನಿನ್ನ ಅವನ ಈಗೇನು ಉಳ್ದತ್ ಮಾಡಿ ಓ ಮಾವ ಎಲ್ಲ ಅಳಗಲ್ಲ ಹೋಗೈತ್ ನೋಡ ಏನು ಅಳಗಾಲಾಗಿ ಹೋಗತ್ರೆ ಮಂಗ್ಯಾನ ಮಗನ ಹಳೆ ಮಂಗ್ಯಾನ ಮಗನ ಎತ್ತರಿಗೆ ತಗೊಂಡು ಹಾಕಂದೆ ಒಂದು ಮಗನ ಓಯ್ ನಮ್ಮ ಅಪ್ಪ ಹೆಂಗ್ ಹೇಳ್ತಾನ ಹಂಗ ಮಾಡ್ತಾನ ನಮ್ಮ ಅಪ್ಪನ ಕೈಯಾಗ ಉಳ್ಕೊಂಡು ಹೋಗಿರೋ ಬಳಕೊಂಡು ಹೋಗಿರೋ ನಿಮ್ ಇಬ್ಬರಿಗೆ ಬಿಟ್ಟದ್ದ ಯವ್ವ ಮಗಳ ಇವ್ರ ಮಕ್ಕಳು ಇಬ್ರು ನನ್ನ ಮಗಳನ್ನ ಬಿಟ್ಟು ಹೋದ್ರಿ ಚಲೋ ಆತ್ ಮಗನ ಇಲ್ಲಂದ್ರ ಮಗನ ಇಲ್ಲ ಛತ್ರಿಗೆ ತಗೊಂಡು ಹಾಕಿನಿ ಅಂದ್ರ ಪತಾ ಪತಾ ಪತ ಎಮ್ಮಿಗತೆ ಸಗಣಿನ ಹಾಕಿರಿ ಮಕ್ಕಳ್ರ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತ ಏನೈತಿ ಹೇಳಪ್ಪ ಏನೈತಿ ಹೇಳಕ್ತಕ್ಕ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ ಹಗಲು ರಾತ್ರಿ ನನ್ನ ಮನಸ್ಸು ಜಗ್ಗತೈತಿ ಜಗ್ಗತೈತಿ ಗದ್ದ ಹುಡಿಸೈತಿ ಹಗಲು ರಾತ್ರಿ ನನ್ನ ಮನಸ್ಸು ಜಗ್ಗತೈತಿ ಜಗ್ಗತೈ ಮಗನಗತೈತಿ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ ಉಡಾಡ ಮಗಳ ನನ್ನ ಮಗಳ ಏನೈತಿ ಅಂತ ಕೇಳ್ತಿರಲೇ ಮಕ್ಕಳ ನನ್ನ ಮಗಳ ಹತ್ರ 3 ತೊಡೆ
ಬಂಗಾರ ಬದುಕಿದ್ರೆ ಮಂಗಳ ಆ ಪದಕ ನಮಗೆ ಬೇಕಾಗೈತಿ ನಮ್ಗೆ ಬೇಕಾಗೈತಿ ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ನಾವು ಬಿಡುದಿಲ್ಲ ತೋರಿಸುದಿಲ್ಲ ಅಂದ್ರೆ ನಾವು ಹೋಗುದಿಲ್ಲ ನಾವು ಹೋಗುದಿಲ್ಲ ನಾವು ಬಿಡುದಿಲ್ಲ ನೀ ಏನು ಮಾಡಿದ್ರು ಬಿಡಂಗಿಲ್ಲ. ಆಗ ಹೇಳೇನ್ಯ ನಿನಗಂತೂ ನಾವು ಹುಟ್ಟಿಲ್ಲ ನಡಿ ಗೊತ್ತಾಗೈತೆ ನನಗೆ ನಿಮ್ಮ ಮೌನ ನಾನು ಎಷ್ಟು ಬೆರಕಿದನು ನೀ ಯಾರ ಹಿಂಗದಿ ಅಂದ್ರೆ ನಿನ್ನ ಜೆರಾಕ್ಸ್ ಅಲ್ಲಿದ್ ನಡಿ ನನಗೂ ಡೌಟ್, ನೀವು ನೋಡ್ರ ಬ್ಲ್ಯಾಕ್, ನೀ ನೋಡ್ರ ವೈಟ್, ಏನ್ ಜೆರಾಕ್ಸ್ ಪ್ರಿಂಟರ್ ಫೇಲ್ ಆಗೈತಿ. ನಮ್ಮ ಅವನ್ ಜೆರಾಕ್ಸ್ ನಾನು ನಮ್ಮ ಅವ್ ಬೆಳ್ಳಗದ ನಮ್ಮ ಅಪ್ಪ ಕರ್ರಗದ ನಾವು ಏನು ನಾವು ಪೆರಲ್ ಹೊಳಿ ತಿಂದಿರ್ಬೇಕು. ನಿಮ್ಮ ಅವ್ ನೋಡಿದ ಹೌ ಆರ್ತಿ ನೀನ್ ಅವನು ನೋಡಂಗಿಲ್ಲ ಬಂಗಾರ ಗಿಂಡಿ ಇದ್ದಂಗ ಅದಾಳ ಬಾ ಬಾ ಯಾವ ಮಗಳ ಕುರಿ ಮರಿ ಅಂದ್ರೆ ಹೊಡ್ಕೊಂಡ್ ಏನು ಹೋಗೋಣ ಬಾ ಹಿಂಗ ತಂದ ಗೊತ್ತಾಗೈತ್ ನನಗ ಏ ನಿಮ್ಮ ಈ ಮಂಜಾನಲ್ ಮಕ್ಕಳ ಜೋಡಿ ವಾದ ಅಂದ್ರ ನಿನ್ ಕಂದ ಹಾಕಿ ಯಪ್ಪ. ಕಳಿಸ್ತಾರ ಬಾ ದೇವ್ರ ನನಗ ಮಾತು ಬರ್ಸ್ಬೇಡ ಕೈ ಗಚ್ಚಿ ಹಿಡಿದು ಬಾ ಜಪ್ಪ ಮಗಳ ಬಾ ಕುರಿ ಮರಿ ಹೊಡ್ಕೊಂಡು ಗೊತ್ತಾಗೈತ್ ನನಗೆ ಗೊತ್ತಾಯ್ತು ಹೇಳ್ತಾನ ಬರಂಗಿಲ್ಲ ನಾನು ಇಟ್ಟು ಹೇಳಿ ಅವ್ವ ನಾಳೆ ಹರ್ಯಾಗ ಇಲ್ಲ ಹಾಸಿ ಹನುಮಪ್ಪನ ಗುಡಿಯಾಗ ಗೊತ್ತಾಗೈತ್ ನಡಿ ನನಗೆ ಬಾರೋ ರಾತ್ರಿ ನಾನು ಬೆಟ್ಟಿಗೆ ಬರ್ತೇನೆ ಬಾಗಿಲ ತೆರೆದಿಡ್ಬೇಕ ಬಾಗಿಲ ತೆರೆದಿಡ್ಬೇಕ ಬಾಗಿಲ ತೆರೆದಿಡ್ಬೇಕ ನಗರ ಹಾವು ಗಿಡು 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 ನಮಗೆ ತಲೆಬಡುತ್ತದೆ ನೋಡ ಮತ್ತೆ ಹೊರಗೆ ನಿಂತಿದೆ ಗುಡು ಗುಡು ಗಿಡು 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 ನಮಗೆ ತಲೆಬಡುತ್ತದೆ ನೋಡ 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 ಈ ಕಲಿಯುಗದ ಕುಬೇರನಾಗಿ ಮೆರೆಯುತ್ತಿರುವ ಈ ರಂಗೇಗೌಡನ ಸಹವಾಸಕ್ಕೆ ಕೈ ಹಾಕಿ ಏ ಮೈಲಾರಿ, ಈ ಕಲಿಯುಗದ ಕುಬೇರನಾಗಿ ಮೆರೆಯುತ್ತಿರುವ ಈ ರಂಗೇಗೌಡನ ಸಹವಾಸಕ್ಕೆ ಕೈ ಹಾಕಿ ಕೆಳಿಸಿಬಿಟ್ಟೆಯ ಮಗನೇ ಈ ಕರಿನಾಗ್ರಹವನ್ನು. ಮುಂದೆ ನಿನಗೆ ನನ್ನ ರಾಜಕೀಯ ಆಟದಲ್ಲಿ ಪಾಠ ಕಲಿಸದಿದ್ದರೆ ನನ್ನ ಹೆಸರು MLA ರಂಗೇಗೌಡನೇ ಅಲ್ಲ. ಗೌಡ್ರ ಗೌಡ್ರ ನಿಮ್ಮನ್ನ ಎದುರು ಹಾಕೊಂಡ ಈ ಊರಾಗ ಬದುಕಾಕ ಹಾಕೈತೇನ್ರಿ? ಒಂದೇಳೆ ಬದುಕಿದ್ರು ಅಂದ್ರೆ ಅವ್ರನ್ನ ಸುಮ್ಮನೆ ಬಿಡಾಕತ್ತೇನ್ರಿ? ಬಿಡಾಕತ್ತೇನ? ಏ ಪಡಜಂತಿ, ಅದು ಏನು ಹೇಳ್ಬೇಕತ್ತ ಮಾಡಿ ನೇರವಾಗಿ ಹೇಳೋ. ಅದರಿ ಗೌಡ್ರ, ಈ ಊರಾಗ ನಿಮ್ಮನ್ನ ಎದುರು ಹಾಕೊಂಡು ಆಗೋದಿಲ್ಲ ಅಂತ ತಿಳ್ಕೊಂಡು ಈ ಊರಾಗಿನ ಜನರೆಲ್ಲರೂ ಕೂಡಿ ನಮಗೆ ಹೊಲ ಕೊಡ್ಬೇಕಂತ ನಿರ್ಧಾರ ಮಾಡ್ಯಾರಿ. ಆದ್ರೆ ಏನು ಮಾಡುದ್ರಿ, ಇನ್ನಿಬ್ಬರು ಮಾತ್ರ ಏನು ಮಾಡಿದ್ರು ಹೊಲ ಕೊಡುದಿಲ್ಲ ಅಂತ ಹಠ ಹಿಡ್ದಾರ್ರಿ ಗೌಡ್ರ, ಹಠ ಹಿಡ್ದಾರ. ಏ ಪಡಜಂತಿ, ಯಾರಲ್ಲ ಅವರು? ಆ ಸ್ವಚ್ಛನ ಸೋಳೆ ಮಕ್ಕಳಿಗೆ ನಾನು ಹೇಳಿದ್ದೀನಂತ ಹೇಳಬೇಕಾಗಿತ್ತು. ನಾನು ಎಲ್ಲ ಅದನ್ನ ಹೇಳೀನ್ರಿ ಗೌಡ್ರ. ಆದ್ರ ಅವ್ರು ಏನು ಮಾಡಿದ್ರು ನಮ್ಮ ಮಾತಿಗೆ ಕಿಮ್ಮತ್ತ ಕೊಡವಲ್ರಿ. ಆದ್ರೂ ಸಾಕಿದ ನಾಯಿಗಾರ ಕಿಮ್ಮತ್ ಕೊಡ್ತಾರ. ಆದ್ರ ನಿಮಗ ನಾಯಿಗಿರು ಕಿಮ್ಮತ್ನ ನಿಮಗಿಲ್ಲಂಗಾಗೈತ್ ನೋಡ್ರಿ ಗೌಡ್ರ. ಪಡಜಂತಿ, ಏನೋ ಮಗನ, ಏನ್ ಮಕ ನೋಡ್ತಿದ್ದಿ? ಒಂದೇ ಸಲ ಹೇಳಿದ್ರ ಅರ್ಥ ಆಗುದ್ರೇನೋ ಮಗನ? ಬಡವ್ರ ಅಂದ್ರೆ ಏನ ತಿಳ್ಕೊಂದೇವ ಮಗನ?
ಬಡ್ರ ರೊಟ್ಟಿ ಮ್ಯಾಲ ಕಾಲು ಕೊಟ್ಟು ನೀವು ಅಷ್ಟ ಬದುಕ್ಬೇಕತ್ತೀರಿ ನಮ್ಮ ಮಂಗ್ಯಾನ ಮಕ್ಕಳ್ರಿ. ಅಲ್ಲ ಒಂದ್ ಸಲ ಹೇಳಿದ್ರೆ ಅರ್ಥ ಆಗುವಂಗ ಕಾಣುದಿಲ್ಲ ಮಗನ. ನಾವ್ ಅಂದ್ರೆ ಏನ ತಿಳ್ಕೊತಿ, ಸಾವುಕಾರ ಇದ್ರ ಮಂಗ್ಯಾನ ಮಗನ ನಿನ್ ಪೂರ್ತಿ ಹಾಕಿರ್ತಿ ಮಗನ. ಏ ಪರ್ಜಂತಿ, ಅನ್ನ ಮಣಿ ಅನ್ನ ತಿಂದು ನನಗ ಮಾತಾಡುವಷ್ಟು ಸೊಕ್ಕ ಬತ್ತೇನಲ್ಲ ನಿನಗ? ಅಲ್ರಿ ಗೌಡ್ರ, ನಾ ಲೋ ಯಪ್ಪ ಪುಣ್ಯಾತ್ಮ, ನಾ ಹೊಲ ಕೊಡತೈರಿ ಅನ್ರಿ ಅದ್ ಕೇಳಕ್ ಹೋಗಿದ್ನಲ್ರಿ. ಅವ್ರ ಹಂಗ ನಾನು ಬೇದ್ ಕಳ್ಸ್ಯಾರ ನೋಡ್ರಿ ಗೌಡ್ರ, ನಾನು ಬೇದ್ ಕಳ್ಸ್ಯಾರ. ಏನು ನನಗೆ ಅಷ್ಟು ಸೊಕ್ಕಿನಿಂದ ಮಾತನಾಡಿದ್ರ ಆ ಸೊಕ್ಕಿನ ಮಕ್ಕಳು ಅವರನ್ನು ಒದ್ದು ಒದ್ದು ಎಳ್ಕೊಂಡು ಬರಬೇಕಾಗಿತ್ತು ಪರಜಂತೆ. ಗೌಡ್ರ ಗೌಡ್ರ, ಈ ಮಾತಾ ಹೇಳ್ತೀರಿ ಅನ್ನೋದು ನನಗೆ ಮೊದಲ ಗೊತ್ತಿತ್ತ. ಆದ್ರೂ ನಾನು ನಿಮ್ಮ ಮನ್ಯಾಗ ಮುದಕಾಗಿನ್ರಿ, ಅದಕ್ಕೆ ಅವನು ಕರ್ಕೊಂಡ ಬಂದನ್ರಿ ಹಿಂಬಾಲ. ಲೇ ತಮ್ಮ ಕಾಳಿಂಗ, ಕಾಳಿಂಗ, ಗೌಡ್ರೆ, ನೀವು ಹೇಳಿದ ಹಾಗೆ ಇವರಿಬ್ಬರನ್ನ ತಂದಿದ್ದೇನೆ. ಏ ಕಾಳಿಂಗ, ಸ್ವಲ್ಪ ಸಮಾಧಾನ ತಂದಿಕೋ. ಇವರನ್ನ ಪುರದ ಮಾದೇವ ಲೇ, ಈ MLA ನನ್ನು ಎದುರು ಹಾಕಿಕೊಳ್ಳುವಷ್ಟು ಸೊಕ್ಕು ಬಂತೇನಲ್ಲಿ ನಿಮಗೆ? ನನ್ನ ಮಾತಿಗೆ ಬೆಲೆ ಕೊಡ್ಲಿಲ್ಲವಂತೆ. ಏಯ್, ಯಾಕೆ ಈ ಭೂಮಿ ಮೇಲೆ ಬದುಕುವ ಆಸೆ ನಿಮಗಿದ್ರೆ ಹೊಲ ಕೊಟ್ಟು ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ ಮುಂದೆ ತೊಂದರೆ ನಿಭಸಲು ಸಿದ್ಧರಾಗೆ. ಗೌಡ್ರೆ, ನಾನು ಎಲ್ಲದಕ್ಕೂ ಸಿದ್ಧನಾಗೇ ಬಂದಿದ್ದೇನೆ. ಅದೇನು ಮಾಡುತ್ತೀರೋ ಮಾಡಿ, ನಾನು ಮಾತ್ರ ನಮ್ಮ ಹೊಲವನ್ನು ನಿಮಗೆ ಕೊಡುವುದಿಲ್ಲ. ಲೇ ತಮ್ಮ ಮಾದೇವಪ್ಪ, ಸುಮ್ಮನ ಯಾಕ ಜೀವನ ಕಳ್ಕೊತಿಪ್ಪ? ಬಂಗಾರ ಅಂತ ನಮ್ಮ ಗೌಡ್ರು ಹೇಳಿದಂಗೆ ಕೇಳ್ಕೊಂಡ ವಾದ ಅಂದ್ರ ಬಂಗಾರ ತಾಟ್ನಾಗ ಊಟ ಮಾಡ್ತಿಲಿ ತಮ್ಮ, ಬಂಗಾರ ಗಂಗಾದಾಗ ಊಟ ಮಾಡ್ತಿ. ಹೇ ಮಾದೇವ, ಈ MLA ಎದುರು ಹಾಕಿಕೊಳ್ಳುವಷ್ಟು ಸೊಕ್ಕು ಬಂತೇನಲೇ ನಿನಗೆ? ಹೇ ಮಾದೇವ, ಆ ಗೇನುದ್ದು ಹೊಲವನ್ನು ಇಟ್ಟುಕೊಂಡು ಯಾಕಲೆ ಜೀವನ ಪೂರ್ತಿ ಕೊರಗಿ ಸಾಯುತ್ತೀಯ? ಇದ್ದಾಗ ಮಾತ್ರಲೇ ನಿನ್ನ ಸ್ಥಾನ ಮಾನ, ಸತ್ತಾಗ ನಿಮ್ಮನ್ನು ಮುಟ್ಟಿದರೆ ಮಾಡಬೇಕು ಸ್ಥಾನ. ಇಷ್ಟಲೇ ಈ ಆಡಂಬರದ ಜೀವನ. ಸುಮ್ಮನೆ ಹೊಲ ಕೊಟ್ಟು ಹಣ ತೆಗೆದುಕೊಂಡು ಸುಖದ ಜೀವನ ಸಾಗಿಸು. ನೋಡು ಮಾದೇವ, ಈ ಹಾಳಾದ ಹೊಲವನ್ನು ಇಟ್ಟುಕೊಂಡು ಏನು ಮಾಡುತ್ತೀಯ? ಸುಮ್ಮನೆ ಇವರಿಗೆ ಹೊಲ ಮಾರಿ ಹಾಯಾಗಿ ಜೀವನ ಸಾಗಿಸೋಣ, ಏನಂತೀಯ? ನೋಡು ಪರಮೇಶಿ, ರೈತನ ಬಾಳಿಗೆ ಉಸಿರಾಗಿ ನಿಂತಿರುವ ಈ ಹೊಲವನ್ನು ಮಾರಿ ಅದೇನು ಸಾಧಿಸಲು ಹೊರಟಿರುವೆಯ? ಬೇಡ ಪರಮೇಶಿ, ಬೇಡ. ನಮ್ಮಂತ ರೈತರಿಗೆ ಅನ್ನ ಹಾಕುತ್ತಿರುವ ಈ ಹೊಲವನ್ನು ಮಾರಿ ಭಿಕ್ಷೆ ಬೇಡುವುದು ಬೇಡ. ನನ್ನ ಮಾತು ಕೇಳು ಪರಮೇಶಿ. ನೋಡು ಮಾದೇವ, ನಿನ್ನ ಮಾತು ಕೇಳಿ ನನ್ನ ಹೊಲವನ್ನು ಕೊಡದಿದ್ದರೆ ಇದು ಹಾಳಾದ ಮಣ್ಣಿನಲ್ಲಿ ಕೊರಗಿ ಸಾಯಬೇಕಾಗುತ್ತದೆ. ಅದು ನಿನ್ನ ಹಣೆಯ ಬರಹ. ಗೌಡ್ರೆ, ನಾನು ಬಡವ ನಿಜ,
ಆದರೆ ಕ್ಷಣಿಕ ಸುಖಕ್ಕೋಸ್ಕರ ನನ್ನ ಒಲವನ್ನು ಮಾಡುವಷ್ಟು ಮುಟ್ಟಾಳ ನಾನಲ್ಲ. ಗತಿ ಕೇಳಿ ನನ್ನ ಮಗನೇ, ತನ್ನಗೂ ಗತಿ ಇಲ್ಲದ ನೀನು ನಮ್ಮ ದನಿಯವ್ರ ಎದುರಿಗೆ ಸಾಕಿನಿಂದ ಮಾತಾಡ್ತೀಯಲ್ಲೇ ಮಗನೇ. ಸಾಕು ಇದ್ದಿರಬೇಕಲ್ಲೇ ನಿನಗೆ. ಲೇ ಕಾಳಿಂಗ, ಸೊಕ್ಕು ಬರೋದಕ್ಕೆ ನಾನೇನು ನಿಮ್ಮಪ್ಪನ ಮನೆ ಅನ್ನ ತಿಂದು ಬದುಕುತ್ತಿದ್ದೇನೆ ಎಂದು ತಿಳಿದಿರುವೇನಲೇ. ಮಾತಿನಲ್ಲಿ ಸ್ವಲ್ಪ ನಿಗಾ ಇಟ್ಟುಕೊಂಡು ಮಾತಾಡೋ. ಸ್ವಚ್ಛ ಕುಣ್ಣಿ, ಈ ನನ್ನ ಬಂದೂಕಿನಿಂದ ನಿನ್ನ ಎದೆಗೆ ಗುಂಡು ಹಿಡಿದರೆ ಸಾಕು, ರಕ್ತದೋಕಳಿಯಲ್ಲಿ ವಿಲವಿಲನೆ ಒತ್ತಾಡಿ ಸಾಯುತ್ತೀಯ ಮಗಳೇ ಜೋಕೆ. ಬೇಡ ಬಲರಾಮ್, ಕೇವಲ ಒಂದು ಕುರಿ ಸಾಯಿಸುವುದಕ್ಕೆ ನಿನ್ನ ಪಿಸ್ತೂಲಿನ ಗುಂಡನ್ನು ಯಾಕೆ ವೇಸ್ಟ್ ಮಾಡ್ತೀಯ? ಕಾಳಿಂಗನ ಕೈಯಲ್ಲಿರುವ ಒಂದು ಹರಿತವಾದ ಕತ್ತಿ ಸಾಕು ಈ ಕುರಿ ಕತ್ತು ನೆಲ ಕುರುಳುವುದಕ್ಕೆ. ಯಪ್ಪ ಮಾದೇವಪ್ಪ, ಯಾಕೆ ಸುಮ್ಮನೆ ನಮ್ಮ ಗೌಡ್ರನ್ನ ಎದುರು ಹಾಕೊಂಡು ಸಾಯ್ತಿಪ್ಪ? ಸುಮ್ಮನೆ ನಿಮ್ಮ ಹೊಲ ಕೊಟ್ಟ ಈ ಬಂಗಾರದಂತ ಜೀವನ ಉಳಿಸ್ಬೋರ್ಲಿ ತಮ್ಮ, ಉಳಿಸ್ಬೋರಿ. ಪಡಜಂತ್ಯಪ್ಪ, ರಾಜಕೀಯದಲ್ಲಿ ನಾನೇ ರಾಜನೆಂದು ಮೆರೆದಾಡಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿದ ಮಹಾನುಭಾವರೆಲ್ಲ ಎಂದು ಜೈಲಿನಲ್ಲಿ ಜರ್ಮನಿ ತಟ್ಟೆಯಲ್ಲಿ ಊಟ ಮಾಡುತ್ತಿರುವಾಗ ಈ ನಿಮ್ಮ ಬಂಗಾರದ ತಟ್ಟೆ ಯಾವ ಲೆಕ್ಕ ಪಡಜಂತ್ಯಪ್ಪ, ಯಾವ ಲೆಕ್ಕ? ಅಲ್ಲೇ ತಮ್ಮ, ಸುಮ್ಮನೆ ಯಾಕೆ ರಾಜಕೀಯವ್ರನ್ನ ಎದುರು ಹಾಕೊಂಡು ಸಾಯ್ತಿಪ್ಪ? ಏ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಹುಚ್ಚು ರೈತನೇ, ಸುಮ್ಮನೆ ಇದ್ದಂತೆಲ್ಲ ನಿನ್ನ ಮಾತೆ ಮಿತಿ ಮೀರಿ ಹತ್ತಿದೆಯಲ್ಲ. ಏ ಈ ಹಠತೊಟ್ಟ ಮುಕ್ಕಣ್ಣನಿಗೆ ಹತ್ತು ಮೀರಿ ಮಾತನಾಡುತ್ತೆ ಅಂದರೆ ನಿನ್ನ ಹೆಣದ ಮೇಲೆ ಹತ್ತು ಹತ್ತು ಹಾರಾಡುತ್ತಾ ಒಂದು ತಿಳಿದುಕೋ. ಪಡಜಂತಿ, ಏ ಪಡಜಂತಿ, ಹೇಳ್ರಿ ಅಪ್ಪ. ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಆಯ್ತು. ಏ ಕಾಳಿಂಗ, ಕಾಳಿಂಗ, ಏನಾಯ್ತು ಹೇಳ್ರಿ? ಏನಕತ್ತೆ ಮಂಗ್ಯಾನ ಮಗನ? ತಗೊಂಡು ಬಾ ಚಾಟಿನ. ಅಣಿ ಬಿರ್ಹ ಪ್ರೀತಿ ಬಿರ್ಹ. ತೆಗೆದುಕೊಳ್ಳೆ ಗೌಡ್ರಿ ಈ ಚಾಟಿಯನ್ನ. ಅಲ್ಲಿಂದ ಕಟ್ಟು ಇವನವನು ಅದೇ ಕೈಯಿಂದ ಹಾಕ್ರ ಹಾಕ. ಅವನು ಬಯಸು ಮಗನೇ ಈ ರಂಗೇಗೌಡನ ಪ್ರಸಾದ. ಒಳ್ಳೆ ಪಜಿತಿ ಆದಪ್ಪ ನಮ್ಮದು. ಕೈ ಹಾಕಿ ಸಿಕ್ಕ ನಾವು. ಏ ಗೌಡ, ಅನ್ಯಾಯವಾಗಿ ಬಡ ರೈತನ ಮೇಲೆ ಚಾಟಿಯಟ್ಟು ಬೀಸುತ್ತೀವಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಯು ರೆಸ್ಪೆಕ್ಟ್ ಅಂಡ್ ಟೇಕ್ ರೆಸ್ಪೆಕ್ಟ್. ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದನ್ನು ಕಲಿತುಕೋ. ಏ ಮೈಲಾರಿ, ನನ್ನ ಮನೆಗೆ ಬಂದು ನನಗೆ ಈ MLA ರಂಗೇಗೌಡನಿಗೆ ನ್ಯಾಯ ಅನ್ಯಾಯದ ಬಗ್ಗೆ ತಿಳಿ ಹೇಳಲು ನೀನಾವಲೇ ಬೇವರ್ಸಿ ಪಿಕಾರಿ ನನ್ನ ಮಗನೇ. ಏ ಗೌಡ, ಮರ್ಯಾದೆ ಕೊಡೋದು ಗೊತ್ತು, ಮರ್ಯಾದೆ ತಗೊಳ್ಳೋದು ಗೊತ್ತು. ಮೊದಲು ಮನೆಗೆ ಬಂದವರಿಗೆ ಮನುಷ್ಯತ್ವದಿಂದ ಮಾತನಾಡುವುದನ್ನು ಕಲೆ. ಮೃಗಗಳಂತೆ ಮಾತನಾಡಿದರೆ ಸರಿರಲ್ಲ. ಏ ಬೈಲಾರಿ, ಸರಿ ತಪ್ಪಿನ ಬಗ್ಗೆ ಬುದ್ಧಿ ಹೇಳಲು ನಮಗೆ ಬರಬೇಡ. ನಿನಗೆ ನಿನ್ನ ಸರಿ ಸಮ ಇರುವ ಅವರ ಜೊತೆ ನಿನ್ನ ಗಂಡಸ್ತಿಕೆಯನ್ನ ತೋರಿಸು. ಅದನ್ನ ಬೆಟ್ಟು ನಮ್ಮಂತ ಕಿಲಾಡಿಯವರಿಗೆ ನಿನ್ನ ಗಂಡಸ್ತಕನ್ನ ತೋರಿಸಲು ಬಂದರೆ
ನಾವು ಯಾರು ಎಂಬುದನ್ನ ಈಗಲೇ ಹೇಳಬೇಕಾಗುತ್ತದೆ. ಎಚ್ಚರ. ಏ ಕಾಳಿಂಗ, ಗಂಡಸ್ತನದ ಬಗ್ಗೆ ನೀನು ನನಗೆ ಮಾತನಾಡಲು ಬರಬೇಡ. ನಿಮ್ಮಂತ ನರ ರಾಕ್ಷಸರನ್ನು ನೋಡಿದ್ದೇನೆ. ಇಂಥ ಬಡ ರೈತರ ರಕ್ತವನ್ನು ನರ ರಾಕ್ಷಸರನ್ನಾಗಿ ಹೀರಲು ಬಂದಿರುವಲ್ಲ, ನಿಮ್ಮಂತ ನರ ರಾಕ್ಷಸರ ಗುಂಪನ್ನೇ ನಾಶ ಮಾಡಲು ಬಂದಿರುವ ನಾನೊಬ್ಬ ಬ್ರಹ್ಮ ರಾಕ್ಷಸ ಎನ್ನುವುದು ಮಾತ್ರ ಮರಿಬೇಡ. ಬ್ರಹ್ಮ ರಾಕ್ಷಸ. ಏ ಬ್ರಹ್ಮ ರಾಕ್ಷಸ ನಾನೇ ಎಂದು ರಾಕ್ಷಸ ಜುಟ್ಟು ನನ್ನ ಕೈಯಲ್ಲಿಟ್ಟುಕೊಂಡು ನಿನ್ನ ಎಲೆ ಮೇಲೆ ಕಾಲಿಟ್ಟು ಸ್ಮಶಾನದಲ್ಲಿ ಸುಟ್ಟು ಬಂದ ಈ ಬಹು ದುರ್ಬಲ ರಾಮನಿಗೆ ನಿನ್ನಂತ ರಾಕ್ಷಸನ ಚಟ್ಟ ಕಟ್ಟುವುದು ಯಾವ ಲೆಕ್ಕ ನನಗೆ? ಲೇ ಬಲರಾಮ, ನಿಮ್ಮಂತ ಈ ಶ್ರೀಮಂತರು ನಾನೇನು ಏನು ಕಿತ್ತುಕೊಳ್ಳಲಿಕ್ಕಾಗೋದಿಲ್ಲ ಮಗನೇ. ಸೋಮನೆ ನಾನು ಹೇಳಿದ ಕೆಲಸಕ್ಕೆ ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ ನಿಮ್ಮಂತವರನ್ನು ಚಟ್ಟ ಕಟ್ಟುವುದು ನನಗೆ ಚೆನ್ನಾಗಿ ಗೊತ್ತು. ಏ ಬೈಲಾರಿ, ಬಂಡ ಜಾತಿಯ ಗಂಡು ಜಾತಿಯ ಬಂಡನ ಮಗನೇ, ರಾಜಕೀಯದ ಬಗ್ಗೆ ಮಾತನಾಡಿದರೆ ನಿನ್ನ ನರಗಳನ್ನು ಕಿತ್ತು ಕಡಿವಾಣ ಹಾಕಿಬಿಟ್ಟೆನು. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಹೊಲ ಕೊಟ್ಟು ನಿಮ್ಮ ಪ್ರಾಣವನ್ನು ಉಳಿಸಿಕೊಂಡು ಮನೆಗೆ ನಡೆಯರಿ, ಇಲ್ಲವಾದರೆ ಬಲವಂತವಾಗಿ ಸುಡುಗಾಡವನ್ನು ಸೇರಿಕೊಳ್ಳಬೇಕಾಗುತ್ತದೆ. ಜೋಕೆ ಅಲ್ಪ ತಮ್ಮ ಮೈಲಾರಪ್ಪ, ಯಾಕೆ ಸುಮ್ಮನೆ ನಮ್ಮ ಗೌಡ್ರ ಜೋಡಿ ಜಗಳಾಡ್ತಿಪ್ಪ? ನಮ್ಮ ಗೌಡ್ರು ಹೇಳಿದಂಗ ಅವ್ರಿಗೆ ಹೊಲ ಕೊಟ್ಟು ಬಿಡಪ್ಪ. ಯಾಕೆ ರಾಜಕೀಯ ಅವ್ರನ್ನ ಎದುರು ಹಾಕೊಂಡು ಸಾಯ್ತಿ? ಓ ತಮ್ಮ, ಯಾಕೆ ರಾಜಕೀಯ ಅವ್ರನ್ನ ಎದುರು ಹಾಕೊಂಡು ಸಾಯ್ತಿ? ನೋಡು ಪರ್ಜಂತಪ್ಪ, ನೋಡು, ಈ ಜೀವನ ಅನ್ನೋದೇ 3 ದಿನದ ಸಂತೆಯೇ. ಸಂತೆ ಕಾಂತೆಯ ನಡುವೆ ನ್ಯಾಯದಿಂದ ಬದುಕಬೇಕು ವಿನಃ ಅನ್ಯಾಯದಿಂದ ಬದುಕಬಾರದು. ನಿಮ್ಮ ಸಾಹುಕಾರನ ತಿಟ್ಟತನಕ್ಕೆ ಹೆದರೆ ನಮ್ಮ ಆಸ್ತಿಯನ್ನು ಮಾರಿ ನಿಮ್ಮ ಸಾಹುಕಾರನ ಗುಲಾಮ್ಗಿರಿಯಲ್ಲಿ ಬದುಕುವುದಕ್ಕೆ ನಮಗೇನು ಅವಶ್ಯಕತೆ ಇಲ್ಲ. ಲೇ ಮೈಲಾರಿ, ನೀವು ನಿಜವಾಗಲು ಗಂಡಸ್ತನ ಇರುವ ಗಂಡಸೇ ಆಗಿದ್ರೆ ನಿಮ್ಮ ಹೊಲವನ್ನು ಉಳಿಸಿಕೊಂಡು ತೋರಿಸಿ, ಇಲ್ಲವಾದರೆ ನೀವು ಗಂಡಸ್ತನ ಇರೋಲ್ಲ ಗಂಡಸ್ರೇ ಅಲ್ಲ ಅಂತ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ. ಗಂಡಸ್ತನ ಲೇ ಗೌಡ, ಗಂಡಸ್ತನ ನನ್ನ ಮುಂದೆ ತೋರಿಸಬೇಡ. ನೀನು ನಿಜವಾಗಲೂ ಗಂಡಸ ಆಗಿದ್ದರೆ ಆ ನಾನು 4 ಎಕರೆ ಹೊಲವನ್ನು ಖರೀದಿ ಮಾಡಿಸಿ ತೋರಿಸು, ಅದೇ ನಿನ್ನ ರಾಜಕೀಯ ಪವರನ್ನು. ಅವಾಗ ನಿನಗೆ ಗಂಡಸು ಎಂದು ಒಪ್ಪಿಕೊಳ್ಳುತ್ತೇನೆ. ಇಲ್ಲವಾದರೆ ನೀನೊಬ್ಬ ಸಂಡ ಪ್ರತಿಜ್ಞೆ ಎಂದು ಪರಲೋಕಕ್ಕೆ ಹೋಗಲು ರೆಡಿ ಆಗಿರಿ ಅಂದಾಗ ಈ ನಮ್ಮ ರಾಜಕೀಯ ಕುತಂತ್ರದಲ್ಲಿ ನಿಮ್ಮನ್ನ ನೇಣುಗ ಬಗ್ಗೆ ಹಾಕದಿದ್ದರೆ ನಾವು ಈ ರಾಜಕೀಯದ ಪುಂಡ ಪುರುಷೋತ್ತಮರೇ ಅಲ್ಲ. ಗೌಡ್ರೆ, ನೀವು ಹೂ ಎಂದರೆ ಸಾಕು, ಇವರಿಬ್ಬರನ್ನ
ತುಂಡು ತುಂಡಾಗಿ ಕತ್ತರಿಸಿ ಚಟ್ಟ ಕಟ್ಟಿ ಬಿಡುತ್ತೇನೆ. ಹೇಳಿ ಗೌಡ್ರೆ, ಬೇಗ ಹೇಳಿ. ಲೇ ತುಂಡು ತುಂಡಾಗಿ ಕತ್ತರಿಸುವ ಹುಚ್ಚ ನನ್ನ ಮಗನೇ, ನೀನು ನಿಜವಾಗಲೂ ಗಂಡಸಿ ಆಗಿದ್ದರೆ ಈ ನನ್ನ ರೈತ ಹಾಗೂ ನಾನು ಒಬ್ಬ ರೈತ, ನಿಜವಾಗಲೂ ನೀನು ಕತ್ತರಿಸಿ ಆಗಿದ್ದರೆ ಕತ್ತರಿಸಿ ತೋರಿಸು, ಅವಾಗ ಒಪ್ಪಿಕೊಳ್ಳುತ್ತೇನೆ. ಮಾದೇವಪ್ಪ, ಅಡೆ ಹೋಗೋಣ. ನಡೆ ಮೈಲಾರಿ, ಹೋಗೋಣ. ಹೊಡ್ಲಿ ಮಸ್ಕೊಂಡ್ ಬಾರ್ಲಿ, ಈ ಮಂಗ್ಯಾನ ಮಗನ್ ಹಾಕುನು. ಲೇ ಕಾಳಿಂಗ, ಹೋಗು ಮಗನೇ ಹೋಗು. ನಾಳೆ ನಾಳೆ ಸೂರ್ಯ ಉದಯಿಸುವುದರೊಳಗಾಗಿ ನಿನ್ನನ್ನು ನೇಣಗಂಬಕ್ಕೆ ಹಾಕದಿದ್ದರೆ ನನ್ನ ಹೆಸರು ಚಕ್ರವರ್ತಿ MLA ರಂಗನಹಳ್ಳಿ ರಂಗಾದ ರಂಗೇಗೌಡನೇ ಅಲ್ಲ. ಬಲರಾಮ್, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ರಾಜೀವಪ್ಪನ ತಮ್ಮ ಮೈಲಾರಿ ಮತ್ತು ವಿರೋಧ ಪಕ್ಷದವರನ್ನ ಕರ್ಕೊಂಡು ನಮ್ಮ MLA ರಂಗೇಗೌಡರನ್ನ ಕೊಲೆ ಮಾಡಲು ಬಂದಿದ್ದ ಅಂತ ಒಂದು ಕಂಪ್ಲೇಂಟ್ ಕೊಟ್ಟು ಬಾ. ನಾನು ಕೂಡ ಕಮಿಷನರ್ಗೆ ಫೋನ್ ಮಾಡಿ ಹೇಳ್ತೇನೆ. ಆಯ್ತು ಮಾವ, ಹೋಗಿ ಬರ್ತೇನೆ. ಹಲೋ, ನಮಸ್ಕಾರ ಸರ್. ನಾನು ನಮಸ್ಕಾರ. ನಾನು MLA ರಂಗೇಗೌಡ ಅಂತ ಮಾತಾಡ್ದು. ಆ ರಾಜೀವಪ್ಪನ ತಮ್ಮ ಮೈಲಾರಿ ನಮ್ಮ ಮನೆಗೆ ಬಂದು ಬಹಳ ಹಾರೇಡಿ ಹೋಗಿದ್ದಾನೆ. ಅದಕ್ಕೆ ಆ ನನ್ನ ಮಗನ ಮೇಲೆ ಒಂದು FIR ರೆಡಿ ಮಾಡಿ ನಮ್ಮ ಬಲರಾಮ್ ಕೂಡ ಅಲ್ಲಿಗೆ ಬರ್ತಾ ಇದ್ದಾನೆ. ಓಕೆ ಸರ್. ಸರ್, ಇನ್ನೊಂದು ವಿಷಯ, ನಾಳೆ ಒಂದು ಪಾರ್ಟಿ ಇಟ್ಕೊಂಡಿದ್ದೀವಿ, ತಾವು ಕೂಡ ಬರಬೇಕು. ಓಕೆ ಸರ್, ನಮಸ್ತೆ. ಮೈಲಾರಿ, ಸಾಕಿದ ನಾಯಿ ಮೋಸ ಮಾಡೋದಿಲ್ಲ, ನಿಯತ್ತಿನಿಂದ ಮನೆ ಕಾಯುತ್ತದೆ. ಬೆಳೆಸಿದ ಕತ್ತೆ ದ್ವೇಷ ಬಗೆಯುವುದಿಲ್ಲ, ನಿಷ್ಠೆಯಿಂದ ಕೆಲಸ ಮಾಡುತ್ತದೆ. ಸಲಹಿದ ಕುದುರೆ ಕೈ ಕೊಡೋದಿಲ್ಲ, ಕಣ್ಣಿಟ್ಟು ಕಾಪಾಡುತ್ತದೆ. ಮೈಲಾರಿ, ಈ 21ನೇ ಶತಮಾನದಲ್ಲಿ ನಾಯಿ, ಕತ್ತೆ, ಕುದುರೆಗಳನ್ನು ನಂಬಿ ಬದುಕಬಹುದು. ಆದರೆ 21ನೇ ಶತಮಾನದಲ್ಲಿ ನಮ್ಮಂತ ರಾಜಕಾರಣಿಗಳನ್ನು ನಂಬಿ ಬದುಕಲು ಸಾಧ್ಯನೇ ಇಲ್ಲ. ನೋಡಿಲ್ಲ ಮಗನ, ಮುಂದಿನ ಪ್ರವೇಶದಾಗ ಐತಿ, ನನಗೈತಿ, ನಿನಗೈತಿ, ನನಗೈತಿ. ಅವಾಗ ಯಾರಾಟ ಯಾರು ಆಡುತ್ತಾರ ಅಂತ ಇವನು ಹೂ ಅಂದ್ರೆ